ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು VTV ಕನ್ನಡ. ವಾತಾವರಣದ ಬದಲಾವಣೆಯಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡುಬರುವುದು ಸಹಜ. ಈ ಸಮಯದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಜ್ವರ, ಶೀತ, ಕೆಮ್ಮಿನ ಸಮಸ್ಯೆಗಳು ನಮ್ಮ ಬೆನ್ನ ಹಿಂದೆ ಬೀಳುತ್ತವೆ. ಆದರೆ ಇದಕ್ಕೆಲ್ಲ ವೈದ್ಯರ ಬಳಿ ಹೋಗುವ ಬದಲು ಮನೆಯಲ್ಲಿಯೇ ಮನೆಮದ್ದುಗಳನ್ನು ಮಾಡುವುದು ಒಳ್ಳೆಯದು. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ವಾತಾವರಣದಲ್ಲಿ ಪದೇ ಪದೇ ಏರುಪೇರು ಆಗುತ್ತಲೇ ಇರುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಕುಂಠಿತಗೊಂಡು ಸಣ್ಣ ಪುಟ್ಟ ಸಮಸ್ಯೆಗಳೇ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತಿದೆ. ಅದರಲ್ಲೂ ಶೀತ, ಒಣಕೆಮ್ಮು ಸಮಸ್ಯೆಗಳು ನಮ್ಮ ಜೀವ ಹಿಂಡಿ ಬಿಡುತ್ತವೆ. ಇದಕ್ಕೆ ಮುಖ್ಯ ಕಾರಣ ಈ ಸಮಯದಲ್ಲಿ ಕೆಲವೊಂದು ವೈರಸ್ಗಳು ಗಾಳಿಯಲ್ಲಿ ಬೆರೆತು ಬಿಡುವುದರಿಂದ ನಾವು ಉಸಿರಾಡುವ ಗಾಳಿಯ ಮುಖಾಂತರ ಸುಲಭವಾಗಿ ನಮ್ಮ ದೇಹದೊಳಗೆ ದಾಳಿ ಮಾಡಿಬಿಡುತ್ತಿವೆ. ಇದರಿಂದಾಗಿ ಆಗಾಗ ಗಂಟಲಿನಲ್ಲಿ ಕೆರೆತ, ನೆಗಡಿ ಅಥವಾ ಶೀತ, ಒಣಕೆಮ್ಮಿನ ಸಮಸ್ಯೆ ಕಂಡುಬರುತ್ತಿವೆ. ಅದರಲ್ಲೂ ಪದೇ ಪದೇ ಕಾಡುವ ಈ ಒಣಕೆಮ್ಮಿನ ಸಮಸ್ಯೆ ಗಂಟಲಿನ ನೋವು ಮತ್ತು ಕಿರಿಕಿರಿ ಉಂಟು ಮಾಡುವುದರಿಂದ ಹಾಗೂ ಶೀತವಾದಾಗ ಮೂಗಿನಲ್ಲಿ ನೀರು ಇಳಿಯುತ್ತಲೇ ಇರುವುದರಿಂದ ಈ ಸಮಯದಲ್ಲಿ ಯಾರ ಮುಂದೆಯೂ ನೀವು ನಿಂತುಕೊಂಡ ವೇಳೆ ಕೆಮ್ಮು ಬಂದರೆ ಅಥವಾ ನೆಗಡಿಯಿಂದ ಮೂಗು ಸೋರುತ್ತಿದ್ದರೆ ಆಗ ತುಂಬ ಮುಜುಗರವಾಗುವುದು ಸಹಜ. ಹಾಗಾಗಿ ವಾತಾವರಣ ಬದಲಾವಣೆಯಿಂದ ನಮಗೆ ಬಂದಂತಹ ನೆಗಡಿಯಂತಹ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದಾಗಿ ಮುಜುಗರ ಸನ್ನಿವೇಶ ಎದುರಿಸುವ ಬದಲು ಹಾಗೂ ಈ ಸಮಸ್ಯೆಗೆಲ್ಲ ಆಸ್ಪತ್ರೆಗಳಿಗೆ ಹಣ ಖರ್ಚು ಮಾಡಿಕೊಂಡು ದಿನಪೂರ್ತಿ ಅಲೆಯುವ ಬದಲು ಮನೆಯಲ್ಲಿ ಸ್ವತಃ ನಾವೇ ಕೆಲವೊಂದು ಮನೆಮದ್ದುಗಳನ್ನು ತಯಾರಿ ಮಾಡಿಕೊಂಡು ಬಳಕೆ ಮಾಡುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇಂತಹ ಶೀತ ಕೆಮ್ಮಿನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಬನ್ನಿ ಅಂತಹ ಮನೆಮದ್ದುಗಳು ಯಾವುದು ಎಂಬುದನ್ನು ನೋಡೋಣ. ದೇಹದಲ್ಲಿ ವಿಟಮಿನ್ ಸಿ ಜಾಸ್ತಿ ಮಾಡಿಕೊಳ್ಳಿ. ವಿಟಮಿನ್ ಸಿ ಹೆಚ್ಚಿರುವ ಆಹಾರಗಳ ಅವಶ್ಯಕತೆ ಏನು ಎಂಬುದು ನಮಗೆ ಈಗಲೇ ಗೊತ್ತೇ ಆಗಿದೆ. ಒಂದು ವೇಳೆ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಶೀತ ಸಂಬಂಧಿತ ಯಾವುದೇ ಸೋಂಕುಗಳು ದೇಹಕ್ಕೆ ದಾಳಿ ಮಾಡಿದ ಸಂದರ್ಭಗಳಲ್ಲಿ ಅದರ ವಿರುದ್ಧ ಹೋರಾಡಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಇಂತಹ ಸೋಂಕಿನಿಂದ ಕಾಡುವ ಸಮಸ್ಯೆಗಳನ್ನು ನಿವಾರಿಸಿ ಆರೋಗ್ಯ ವೃದ್ಧಿಸುವಲ್ಲಿ ವಿಟಮಿನ್ ಸಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಅಂಶವನ್ನು ಹೊಂದಿರುವ ಅದರಲ್ಲೂ ಸಿಟ್ರಸ್ ಜಾತಿಗೆ ಸೇರಿದ ಹಣ್ಣುಗಳನ್ನು ಹೆಚ್ಚಾಗಿ ಸೇವಿಸಿ. ಮೋಸಂಬಿ, ಕಿತ್ತಳೆ ಹಣ್ಣುಗಳು, ಪಪ್ಪಾಯಿ ಹಣ್ಣು, ತರಕಾರಿಗಳಾದ ಬ್ರೋಕೋಲಿ, ಕೆಂಪು ಬಣ್ಣದ ದಪ್ಪ ಮೆಣಸಿನಕಾಯಿ ಅಂದರೆ ಕ್ಯಾಪ್ಸಿಕಮ್, ಹೀಗೆ ವಿಟಮಿನ್ ಹೆಚ್ಚಿರುವ ಹಣ್ಣು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸುವ ಅಭ್ಯಾಸ ಮಾಡಿಕೊಳ್ಳಿ. ಎರಡನೆಯ ಮನೆಮದ್ದು ನಿಂಬೆಹಣ್ಣಿನ ಚಹಾ. ನಿಂಬೆಹಣ್ಣಿನ ಪ್ರಯೋಜನಗಳ ಬಗ್ಗೆ ನಮಗೆ ಗೊತ್ತೇ ಇದೆ. ಅಂತೆಯೇ ವಾತಾವರಣದಲ್ಲಿ ಆಗಿರುವ ಏರುಪೇರಿನಿಂದಾಗಿ ಶೀತದ ಸಮಸ್ಯೆಯ ಪರಿಹಾರಕ್ಕೆ ದಿನಕ್ಕೊಂದು ಕಪ್ ನಿಂಬೆಹಣ್ಣಿನ ಚಹಾ ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಿ. ಗ್ಯಾಸ್ ಒಲೆಯ ಮೇಲೆ 1 ಲೋಟ ನೀರನ್ನು ಕುದಿಯಲು ಬಿಡಿ. ಒಮ್ಮೆ ಈ ನೀರು ಚೆನ್ನಾಗಿ ಕುದಿದ ಬಳಿಕ ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಿಂಡಿ ಚಹಾ ತಯಾರು ಮಾಡಿ ಕುಡಿದರೆ ಅತ್ಯಂತ ಸುಲಭವಾಗಿ ನೆಗಡಿ ಹಾಗೂ ಕೆಮ್ಮನ್ನು ಪರಿಹಾರ ಮಾಡಿಕೊಳ್ಳಬಹುದು. ಇದಕ್ಕೆ ಮುಖ್ಯ ಕಾರಣ ಸಿಟ್ರಸ್ ಹಣ್ಣಾಗಿರುವ ನಿಂಬೆಹಣ್ಣಿನ ರಸದಲ್ಲಿ ವಿಟಮಿನ್ ಸಿ ಅಂಶದ ಪ್ರಮಾಣ ತುಂಬ ಹೆಚ್ಚಾಗಿ ಕಂಡುಬರುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಲ್ಲಿ ಸಹಾಯಕ್ಕೆ ನಿಲ್ಲುತ್ತದೆ ಹಾಗೂ ಸಣ್ಣ ಪುಟ್ಟ ಸಮಸ್ಯೆಗಳು ನಿವಾರಣೆ ಮಾಡುವಲ್ಲಿ ನೆರವಾಗುತ್ತದೆ. ಮೂರನೆಯ ಮನೆಮದ್ದು ಇಂಗು. ನಾವು ತಯಾರಿಸಿದ ಆಹಾರದ ರುಚಿ ಹೆಚ್ಚಾಗಲು ಹಾಗೂ ಅಸಿಡಿಟಿಯಂತಹ ಸಮಸ್ಯೆಗಳನ್ನು ದೂರ ಮಾಡಲು ಬೇಳೆ ಸಾರು ಅಥವಾ ಕೆಲವೊಂದು ಬಗೆಯ ಸಾಂಬಾರಿಗೆ ಚಿಟಿಕೆಯಷ್ಟು ಇಂಗು ಬಳಕೆ ಮಾಡುತ್ತಾರೆ. ಆದರೆ ಇದರ ಪ್ರಯೋಜನಗಳು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಶೀತ ಹಾಗೂ ಕೆಮ್ಮು ನಿವಾರಣೆ ಮಾಡುವಲ್ಲಿ ಇಂಗು ತುಂಬ ಪ್ರಯೋಜನಕಾರಿ. ಹೌದು, ಶೀತದ ಸಮಸ್ಯೆಯನ್ನು ಹೊಂದಿರುವವರು ಒಂದು ಸಣ್ಣ ಪಾತ್ರೆಯಲ್ಲಿ ಕುದಿಯುವ ಬಿಸಿ ನೀರಿಗೆ 2 ಹನಿ ಇಂಗು ಎಣ್ಣೆಯನ್ನು ಬೆರೆಸಿ. ಈ ಇಂಗು ಎಣ್ಣೆ ನಿಮಗೆ ಆಯುರ್ವೇದ ಅಂಗಡಿಗಳಲ್ಲಿ ಸಿಗುತ್ತವೆ.
ಅದರ ಆವಿಯನ್ನು ದಿನಕ್ಕೆ 2 ಅಥವಾ 3 ಬಾರಿ ತೆಗೆದುಕೊಳ್ಳುವ ಅಭ್ಯಾಸ ಮಾಡಿಕೊಂಡರೆ ಈ ಸಮಸ್ಯೆ ನಿವಾರಣೆಯಾಗುತ್ತದೆ. 4ನೆಯ ಮನೆಮದ್ದು ಬಿಸಿ ಬಿಸಿ ಅರಿಶಿನ ಹಾಲು. ಅರಿಶಿನ ಹಾಲನ್ನು ಚಿನ್ನದಂತಹ ಹಾಲು ಎಂದೂ ಕರೆಯುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಇದರಲ್ಲಿ ಅಡಗಿರುವ ಆರೋಗ್ಯಕಾರಿ ಗುಣಗಳು. ಹೌದು, ಒಂದು ವೇಳೆ ವಾತಾವರಣದಲ್ಲಿ ಉಂಟಾಗುವ ಏರುಪೇರಿನಿಂದಾಗಿ ಸಡನ್ನಾಗಿ ಜ್ವರ, ಶೀತ, ನೆಗಡಿ, ಕೆಮ್ಮು, ತಲೆನೋವು, ಮೂಗು ಕಟ್ಟುವಿಕೆ, ಎದೆ ಕಟ್ಟುವಿಕೆ, ಉಸಿರಾಡಲು ತೊಂದರೆಯಾಗುವುದು, ಗಂಟಲಿನಲ್ಲಿ ಕಿರಿಕಿರಿ ಅಥವಾ ನೋವು ಇತ್ಯಾದಿ ಸಮಸ್ಯೆಗಳು ಕಂಡುಬಂದರೆ ದಿನಾ 1 ಲೋಟ ಬಿಸಿ ಹಾಲಿಗೆ ಚಿಟಿಕೆಯಷ್ಟು ಅರಿಶಿನ ಬೆರೆಸಿ ಕುಡಿಯುವ ಅಭ್ಯಾಸ ಇಟ್ಟುಕೊಂಡರೆ ಒಳ್ಳೆಯ ಫಲಿತಾಂಶವನ್ನು ಕಾಣಲು ನೆರವಾಗುತ್ತದೆ. 5ನೆಯ ಮನೆಮದ್ದು ಜೇನುತುಪ್ಪ. ಎಂದೂ ಕೆಡದ ಆಹಾರ ಒಂದಿದ್ದರೆ ಅದು ಜೇನುತುಪ್ಪ ಎನ್ನುವುದು ನಮ್ಮ ಹಿರಿಯರು ಹೇಳುತ್ತಿರುವ ಮಾತು ನಮಗೆಲ್ಲ ಗೊತ್ತೇ ಇದೆ. ತನ್ನಲ್ಲಿ ಹಲವಾರು ಆರೋಗ್ಯಕಾರಿ ಗುಣಲಕ್ಷಣಗಳು ಹಾಗೂ ಸೋಂಕುಗಳ ವಿರುದ್ಧ ಹೋರಾಡುವ ಆಂಟಿಬ್ಯಾಕ್ಟೀರಿಯಲ್ ಲಕ್ಷಣಗಳು ಜೇನುತುಪ್ಪದಲ್ಲಿ ಹೇರಳವಾಗಿ ಕಂಡುಬರುವುದರಿಂದ ಗಂಟಲಿನ ಕೆರೆತ ಹಾಗೂ ಒಣಕೆಮ್ಮಿನ ಸಮಸ್ಯೆಯನ್ನು ದೂರ ಮಾಡುವಲ್ಲಿ ಇದು ತುಂಬ ಸಹಾಯ ಮಾಡುತ್ತದೆ. ಪ್ರತಿದಿನ ಮಲಗುವ ಸಮಯದಲ್ಲಿ 2 ಟೀ ಚಮಚ ಜೇನುತುಪ್ಪವನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸೇವನೆ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಒಣಕೆಮ್ಮು ಸಮಸ್ಯೆಯನ್ನು ಬಹಳ ಸುಲಭವಾಗಿ ನಿವಾರಣೆ ಮಾಡುವುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.